ಆಧುನಿಕ ಜಗತ್ತಿನ ಜನತೆ ವಿಭಿನ್ನ ಅಭಿರುಚಿಗೆ ಮನಸೋತು ಅವೈಜ್ಞಾನಿಕ ಅಪಾಯಕಾರಿ ಆಹಾರಗಳನ್ನು ದಿನನಿತ್ಯ ಪ್ರಸಾದದಲ್ಲಿ ಬಳಸುತ್ತಿದ್ದು ವಿಪರೀತ ಪ್ರಸಾದದ ವೈವಿಧ್ಯತೆಯಿಂದ ಆರೋಗ್ಯದ ಮೇಲೆ ಗಂಭೀರ ದುಷ್ಪರಿಣಾಮಗಳಾಗಿ ಅನೇಕ ಕಾಯಿಲೆಗಳಿಗೆ ಬಲಿಯಾಗುತ್ತಿರುವುದನ್ನು ಕಾಣುತ್ತಿದ್ದೇವೆ. ಇದಕ್ಕೆ ಕಾರಣ ಪಾಶ್ಚಿಮಾತ್ಯರ ಆಹಾರ ಪದ್ಧತಿಗಳ ಅನುಕರಣೆಯೇ ಆಗಿದೆ. ನಮ್ಮ ಪ್ರಾಚೀನ ಮತ್ತು ಗ್ರಾಮೀಣ ಜನರ ಆಹಾರ ಪದ್ಧತಿಗಳು ಎಂದೆಂದಿಗೂ ಸ್ವಾದಿಷ್ಟ ಆರೋಗ್ಯಕರ ಎಂಬುದು ಸೂರ್ಯ ಚಂದ್ರರಷ್ಟೇ ಸತ್ಯ. ಆಧುನಿಕತೆಯ ವೈವಿಧ್ಯತೆಗೆ ಬದಲಾದ ನಾವು ನಮ್ಮ ಪುರಾತನ ಆರೋಗ್ಯಪೂರ್ಣ ಆಹಾರ ಪದ್ಧತಿಯನ್ನು ಮರೆಯುತ್ತಿರುವುದು ದುರಾದೃಷ್ಟಕರ. ಅವನತಿಯ ಅಂಚಿನಲ್ಲಿರುವ ನಮ್ಮ ಕರ್ನಾಟಕದ ಸ್ವಾದಿಷ್ಟ ಮತ್ತು ಆರೋಗ್ಯಪೂರ್ಣ ಪೌಷ್ಟಿಕ ಆಹಾರಗಳು ಮತ್ತು ತಿಂಡಿ ತಿನಿಸುಗಳನ್ನು ಮುಂದಿನ ಯುವ ಪೀಳಿಗೆಗೆ ತಲುಪಿಸುವುದೇ ನಮ್ಮ ಉದ್ದೇಶ. ನಿಯಮ ನಿಬಂಧನೆಗಳು. ಪ್ರಸಾದ ತಯಾರಿಸುವ ಶರಣ ಶರಣೆಯರು ಬೆಳಿಗ್ಗೆ ಬೇಗ ಎದ್ದು ಶುಚಿರ್ಭೂತರಾಗಿ ಹಣೆಗೆ ವಿಭೂತಿ ಧರಿಸಿಕೊಂಡು ಲಿಂಗ ಪೂಜೆ ಮುಗಿಸಿ ಪ್ರಸಾದ ಕೋಣೆಯನ್ನು ಪ್ರವೇಶಿಸಬೇಕು. ಶರಣ ಶರಣೆಯರು ಪ್ರಸಾದ ತಯಾರಿಸುವ ಮುನ್ನ ಬಸವಾದಿ ಶರಣರನ್ನು ದೇಹಾರೋಗ್ಯ ದೀರ್ಘಾಯಸ್ಸು ನೀಡುವಂತೆ ಪ್ರಾರ್ಥಿಸುತ್ತಾ ಪ್ರಸಾದ ತಯಾರಿಕೆಯಲ್ಲಿ ತೊಡಗಬೇಕು. ಪ್ರತಿದಿನ ತಾಜಾ ಹಣ್ಣು ಮತ್ತು ತರಕಾರಿಗಳನ್ನು ಕತ್ತರಿಸುವ ಮುಂಚೆ ತೊಳೆದು ಬಳಸಬೇಕು ಹಾಗೂ ದಿನನಿತ್ಯ ಅಡುಗೆಯಲ್ಲಿ ನಾರಿನಾಂಶ ಹೆಚ್ಚಾಗಿರುವ ಪೌಷ್ಟಿಕ ಸಿರಿಧಾನ್ಯಗಳನ್ನು ಬಳಸಬೇಕು. ದಿನನಿತ್ಯದ ಆಹಾರದಲ್ಲಿ ಪಾಲಿಶ್ ಮಾಡದೇ ಇರುವ ಅಕ್ಕಿ ಮತ್ತು ಕಾಯಿಪಲ್ಯಗಳು ಹಾಗೂ ಚಟ್ನಿ ಪುಡಿಗಳನ್ನು ಬಳಸಬೇಕು. ಪ್ರಸಾದ ತಯಾರಿಸಿದ ನಂತರ ಪಾತ್ರೆಯನ್ನು ಮುಚ್ಚಿ ಪಾತ್ರೆಗೆ ವಿಭೂತಿ ಧಾರಣೆ ಮಾಡಿ ಈ ದಿನದ ಪ್ರಸಾದವನ್ನು ನೀಡಿದ ಭಗವಂತನಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸಿ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಊಟವನ್ನು ಪ್ರಸಾದವೆಂದು ಕರೆಯಬೇಕು. ಪ್ರಸಾದ ಸ್ವೀಕರಿಸುವ ಮುನ್ನ ಹಣೆಗೆ ವಿಭೂತಿ ಧರಿಸಿ ಗುರು ಲಿಂಗ ಜಂಗಮಕ್ಕೆ ಅರ್ಪಿಸಿ ಸೇವಿಸಬೇಕು. ಒಂದು ಅಗಳು ಅನ್ನವನ್ನೂ ವ್ಯರ್ಥ ಮಾಡದೆ ಅಗತ್ಯಕ್ಕೆ ತಕ್ಕಷ್ಟೇ ಆಹಾರವನ್ನು ನೀಡಿಸಿಕೊಂಡು ಸೇವಿಸಬೇಕು. ಕೊನೆಯಲ್ಲಿ ಪ್ರಸಾದ ಮಾಡಿದ ತಟ್ಟೆಯಲ್ಲಿ ಕೈ ತೊಳೆದು ಆ ನೀರನ್ನು ಸಹ ಪ್ರಸಾದ ರೂಪದಲ್ಲಿ ಸೇವಿಸಬೇಕು ಹಾಗೂ ಹೆಚ್ಚಾಗಿ ಪ್ರಸಾದ ತಯಾರಿಸಿ ತಂಗಳು ಮಾಡಿಕೊಂಡು ಸೇವನೆ ಮಾಡಬಾರದು. ಆಹಾರವು ಪ್ರೋಟೀನ್ ಯುಕ್ತ ರುಚಿಯುಕ್ತ ಸಮತೋಲನವಾಗಿರಬೇಕು. ಯಾಕೆಂದರೆ ಆಹಾರವು ಪ್ರಾಣವಾಗಿ ರಕ್ತವಾಗಿ ಶಕ್ತಿಯಾಗಿ ಪರಿವರ್ತನೆಗೊಳ್ಳುತ್ತದೆ. ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಅಂದ್ರೇ ಒಂದು ವಿಶೇಷ. ನಮ್ಮ ಕರ್ನಾಟಕ ಮಂದಿಯ ಊಟ ಮತ್ತು ತಿಂಡಿಯ ಸೊಗಡು ಇದರಲ್ಲಿ ತುಂಬಿಕೊಂಡೈತೆ. ಊಟ ಅಂದರೆ ಹೀಗೆ ಇರಬೇಕು, ಅದರಲ್ಲಿ ಯಾವ್ಯಾವ ಕಾಯಿ ತರಕಾರಿ ಪಲ್ಯಗಳು ಬೆರ್ತಿರಬೇಕು ಅನ್ನೋದು ನಮ್ಮ ಕರ್ನಾಟಕ ಮಂದಿಗೆ ಚೆನ್ನಾಗಿ ತಿಳಿದಿದೆ. ಊಟ ಬಲ್ಲವಂಗೆ ರೋಗವಿಲ್ಲ ಎಂಬ ಗಾದೆ ಇದೆ. ಈ ಮಾತು 100ಕ್ಕೆ 100ರಷ್ಟು ಸತ್ಯ. ಊಟ ಮಾಡೋದಕ್ಕೆ ಬಡವ ಶ್ರೀಮಂತ ಎಂಬ ಭೇದವಿಲ್ಲ. ಆರೋಗ್ಯಪೂರ್ಣ ಊಟ ನಮ್ಮೆಲ್ಲರ ಹಕ್ಕು. ಕಷ್ಟಪಟ್ಟು ದುಡಿಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನೋದು ನಮ್ಮ ಕರ್ನಾಟಕ ಮಂದಿಯ ಧ್ಯೇಯ. ಅವರ ಊಟ ಉಪಚಾರ ಹಾಗೂ ಆರೋಗ್ಯದ ಗುಟ್ಟು ಏನು ಅನ್ನೋದನ್ನು ವಿವರವಾಗಿ ತಿಳಿಸೋ ಕಾರ್ಯಕ್ರಮವೇ ಖಾನಾವಳಿ.
ಖಾನಾವಳಿ ಆರೋಗ್ಯಪೂರ್ಣ ಅಡಿಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸುವರ್ಣಮ್ಮ ಹೇರಲ್ಗಿಯವರು ಬಂದಿದ್ದಾರೆ. ಅವರನ್ನು ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ಸುವರ್ಣಮ್ಮ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ, ನಮಸ್ಕಾರ. ಸುವರ್ಣಮ್ಮ ಅವರೇ, ಎಲ್ಲಿಂದ ಬಂದಿದ್ದೀರಾ? ನಾನು ಬೆಂಗಳೂರಿಂದ, ನಿನ್ನೆ ವಿದ್ಯಾರಣ್ಯಪುರದಿಂದ ಬಂದಿದ್ದೆ. ಹೌದಾ? ಓಕೆ. ಇವತ್ತು ಖಾನಾವಳಿಯಲ್ಲಿ ಯಾವ ಹೊಸ ಅಡುಗೆ ಮಾಡ್ತಾ ಇದ್ದೀರಾ? ನಾನು ಇವತ್ತು ಹಾಲಿಡೇ ಸಲಾಡ್ ಅಂತ ಒಂದು ಡಿಶ್ ರೆಡಿ ಮಾಡ್ತಾ ಇದ್ದೀನಿ. ಹೌದಾ? ಹಾಲಿಡೇ ಸ್ಯಾಲಡ್ ಅಂತ ಅಂದ್ರೆ ರಜೆ ಇದೆ, ರಜೆ ಅಂತ ಹೇಳ್ಬೋದು ಕನ್ನಡದಲ್ಲಿ ಅಲ್ವಾ? ಅದಕ್ಕೆ ಸ್ಯಾಲಡ್ಗೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ? ಲೆಟೂಸು, ಬೇಬಿ ಪಾಲಕ್, ಸ್ವೀಟ್ ಕಾರ್ನ್, ಬ್ರೌಕ್ಲಿ, ಆನಿಯನ್ನು, ಬೇಬಿ ಟೊಮೊಟೊ, ಡ್ರೈದು ಬಾದಾಮಿ, ಗೋಡಂಬಿ, ಕ್ಯಾರೆಟು, ರೆಡ್ ಕ್ಯಾಪ್ಸಿಕಮ್ಮು, ಮತ್ತು ಸೌತೆಕಾಯಿ, ಮತ್ತು ಕರಿ ದ್ರಾಕ್ಷಿ ಅಂದರೆ ಒಣಗಿರೋ ದ್ರಾಕ್ಷಿ, ಉಪ್ಪು, ಪೆಪ್ಪರು. ಫೈನ್, ಓಕೆ. ಈಗ ಶುರು ಮಾಡೋಣ ಅಲ್ಲ? ಖಂಡಿತ. ಓಕೆ, ಏನು ಬೇಕು ಈಗ ಫಸ್ಟ್ ನಿಮಗೆ? ಬೌಲ್ ಬೇಕು ನನಗೆ. ಓಕೆ. ಸೊ ಎಲ್ಲ ಒಂದು ಆರೋಗ್ಯಕ್ಕೆ ಬೇಕಾದಂಥ ಎಲ್ಲ ಒಂದು ತರಕಾರಿಗಳು ತುಂಬ ವೆರೈಟಿ ತೊಗೊಂಡ್ಬಿಟ್ಟಿದ್ದೀರಾ ಅಲ್ವಾ? ಓಕೆ, ಬೌಲ್ ರೆಡಿ ಇದೆ. ಇದು ತರಕಾರಿಗಳು ಸ್ವಲ್ಪ ಬೇರೆ ಬೇರೆ ವಿಭಿನ್ನವಾಗಿ ತೊಗೊಂಡಿದ್ದೀರಾ. ಇದು ಎಲ್ಲಿಂದ, ಯಾವ ಪ್ಲೇಸಿಂದ ಇದೆ ಆ್ಯಕ್ಚುಲಿ? ಇದು ಆ್ಯಕ್ಚುಲಿ ಕೆನಡಾ ಮತ್ತು ಆ ಕಡೆ ಫಾರಿನ್ ಕಡೆ ಎಲ್ಲ ಇದನ್ನು ಸಲಾಡೇ ತಿಂತಾರೆ. ಇದು ಹೇಗೆ ನನಗೆ ಮಾಡೋಕ್ಕೆ ಬಂತು ಅಂತಂದರೆ, ನಾವು ಕೆನಡಾ ಅಲ್ಲಿ ಮೌಂಟ್ರೆಲಲ್ಲಿ ನನ್ನ ಮಗ ಇರೋದು, ನಾವು ಅಲ್ಲಿ ಹೋಗಿದ್ವಿ. ಸೊ ಅಲ್ಲಿ ಒನ್ ವೀಕ್ ಕ್ರೂಸಲ್ಲಿ ನಾವು ಟ್ರಿಪ್ ಹೋದ್ವಿ. ಓಕೆ. ಅಲ್ಲಿ ಇರೋ ಇದರಲ್ಲೆಲ್ಲ ನಮಗೆ ಇದು ತುಂಬ ಇಷ್ಟ ಆಯಿತು. ಹಾಗೆ ನೀವು ಮಾಡೋಣ ಅಂತ. ಹಾಗೆ ನಾವು ಮಾಡೋಣ ಅಂತ. ಸರಿ, ನಾವು ಶುರು ಮಾಡೋಣ ಅಲ್ಲ. ನಾವು ಏನು ಹಾಕೋದು ಈಗ ಫಸ್ಟಿಗೆ? ಫಸ್ಟು ಲೆಟೂಸ್ ಹಾಕಬೇಕು. ಓಕೆ. ಸೊ ಈ ತರಕಾರಿಗಳು ಅಲ್ಲಿ ಕೆನಡಾ ಅಥವಾ ಬೇರೆ ಫಾರಿನ್ ಕಂಟ್ರೀಸ್ ಆದ್ರೂ ನಮ್ಮ ದೇಶದಲ್ಲೂ ಸಿಗುತ್ತೆ. ಆದ್ರೆ ಏನಂದ್ರೆ, ನಾನು ನೋಟಿಸ್ ಮಾಡಿದಾಗ ಇದನ್ನ ಉಪಯೋಗಿಸೋದು ಸ್ವಲ್ಪ ಕಡಿಮೆ ತುಂಬಾನೇ ಸಿಗುತ್ತೆ, ಬಟ್ ಹೆಚ್ಚಾಗಿ ಇಲ್ಲಿ ಬೇರೆ ರೀತಿ. ಸೊ ನೀವು ಅದೊಂದು ಒಂದು ಬೇರೆ ರೀತಿಯ ಒಂದು ಟ್ವಿಸ್ಟ್ ಇರಲಿ ಅಂತ ಅಂತ ಒಂದು ತರಕಾರಿನೂ ತಗೊಂಡ್ರೆ, ಇದು ನಾವು ಎಲ್ಲಾ ಟೇಸ್ಟ್ ಮಾಡಿ ನೋಡಿದ್ವಿ, ಡಿಫ್ರೆಂಟ್ ಆಗಿರುತ್ತೆ ಮತ್ತೆ ಡಯಟ್ಗೆಲ್ಲ ತುಂಬಾ ಒಳ್ಳೇದು ಇದು. ಯಾಕಂದ್ರೆ ಈಗ ಎಲ್ಲರೂ ಡಯಟ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರಲ್ಲ. ಇದು ಬ್ರೋಕೊಲಿ ಅಲ್ಲ? ಬ್ರೋಕೊಲಿ, ಬ್ರೋಕೊಲಿ. ಸರಿ. ನೆಕ್ಸ್ಟ್ ಬೇಬಿ ಪಾಲಕ್ ಕೊಡಿ. ಓಕೆ. ಸೊ ಇದು ಎಳೆದು ಬೇಬಿ ಪಾಲಕ್ ಅಂದ್ರೆ ಎಳೆದು ಹಸಿ ತಿನ್ನೋಕೆ ಚೆನ್ನಾಗಿರುತ್ತೆ. ಈ ಥರದಿಂದ ಒಂದು ನಮಗೆ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೋಬಹುದು. ಬಟ್ ಇದು ನಮ್ಮಲ್ಲಿ ಸ್ವಲ್ಪ ಕಮ್ಮಿನೇ ಈ ಸಲಾಡ್ಗಳೆಲ್ಲ ತಿನ್ನೋದು. ಹೌದು, ಸಲಾಡ್ಗಳು ತಿಂತೀವಿ ನಾವು, ಆದ್ರೆ ಈ ತರಕಾರಿಗಳು ತಿನ್ನಲ್ಲ. ಟೈಪ್ಸ್ ಬೇರೆ ಇರುತ್ತೆ. ಟೈಪ್ ಕಾರ್ನ್ ಕೊಡಿ, ಕಾರ್ನ್ ಕೊಡಿ. ಸ್ವೀಟ್ ಕಾರ್ನ್ ಹಸಿ, ಸ್ವೀಟ್ ಕಾರ್ನ್ ಹಸಿದೇನೆ. ಆಕ್ಚುಲಿ ಈ ಸಲಾಡಲ್ಲಿ ಯಾವುದನ್ನು ಬೇಯಿಸಿಲ್ಲ, ಎಲ್ಲಾನು ಹಸಿದೇನೆ. ಸರಿ. ಮತ್ತೆ ಕ್ಯಾರೆಟ್ ಕೊಡಿ, ಅದನ್ನ ಚೆನ್ನಾಗಿ ತುರ್ಕೊಂಡಿದ್ದೀರಲ್ಲ? ತುರ್ಕೊಂಡಿದ್ದೀನಿ. ಇನ್ನೊಂದು ನಾನು ನೋಟಿಸ್ ಮಾಡಿದ್ರೆ ಎಲ್ಲ ಒಂಥರ ಕಲರ್ಫುಲ್ ಆಗಿ ತಗೊಂಡಿದೆ. ಕಲರ್ಫುಲ್ ಒಂದ್ಸತಿ ನೋಡಿದ್ರೆ ಎಲ್ಲಾ ಕಲರು ಇಲ್ಲೇ ಇದೆ. ಎಲ್ಲಾ ಕಲರು ಇಲ್ಲೇ ಇದೆ. ಆನಿಯನ್ ಕೊಡಿ. ಓಕೆ. ಈರುಳ್ಳಿ, ರೆಗ್ಯುಲರ್ ಈರುಳ್ಳಿ ತಗೊಂಡಿದ್ದೀರಾ ಅಥವಾ ಬಿಳಿ? ಅಲ್ಲ ಅಲ್ಲ, ಇದು ಏನಂದ್ರೆ ಈ ತೊಪ್ಪಲು ಈರುಳ್ಳಿ ಅಂತ ಬರುತ್ತೆ. ಹಿಂದೆ ತೊಪ್ಪಲಿ ಇರುತ್ತೆ ಅಂದ್ರೆ ಸೊಪ್ಪಿರುತ್ತೆ, ಈರುಳ್ಳಿ ಸೊಪ್ಪು. ಸರಿ ಸರಿ. ಅದು ಇದ್ರೆ ಘಾಟ ಇರಲ್ಲ. ಇದು ಹಸಿಯಾಗಿ ತಿನ್ನೋದ್ರಿಂದ ಅದು ಬೇಕು. ಟೊಮೊಟೊ ಕೊಡಿ, ಸೌತೆಕಾಯಿ. ನೀವು ಹೇಳಿದಾಗೆ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಬಗ್ಗೆ ತುಂಬಾ ಎಲ್ರಿಗೆ ಇರೋದ್ರಿಂದ ಇಂಥದ್ದು ಮಾಡ್ಕೊಂಡು ತಿಂದ್ರೆ ಒಳ್ಳೇದು. ಇದು ಕ್ಯಾಪ್ಸಿಕಮ್, ರೆಡ್ ಕಲರ್ ತಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಯಾವ್ದು? ಬಾದಾಮಿ, ಬಾದಾಮಿ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಗೋಡಂಬಿ. ನಾವು ಇದಕ್ಕೆ ಸೊಪ್ಪುಗಳನ್ನ ಚೇಂಜ್ ಮಾಡ್ಕೋಬಹುದು. ಸೊಪ್ಪುಗಳನ್ನ ಚೇಂಜ್ ಮಾಡ್ಕೋಬಹುದು. ಮತ್ತೆ ನಾವು ಬೇಕಂದ್ರೆ ನಮಗೆ ಮೆಂತೆ ಹಾಕೋಬಹುದು. ದ್ರಾಕ್ಷಿ ಅಂತಲ್ಲ, ಮೆಂತೆ ಹಾಕೋಬಹುದು. ಮತ್ತೆ ಯಾವ್ದು ಹಸಿಯಾಗಿ ತಿನ್ನಕ್ಕೆ ಆಗುತ್ತೆ ಅದನ್ನ ಹಾಕೋಬಹುದು ಅಷ್ಟೇ. ಅಂದ್ರೆ ಈ ರೀಜನ್ಗೆ ಅಂದ್ರೆ ಇಲ್ಲಿ ಯಾವ ಸೊಪ್ಪುಗಳು ಸಿಗುತ್ತೆ ಅದನ್ನ ನೋಡ್ಕೊಂಡು ಮಾಡಬಹುದು. ಇಲ್ಲ ಕೆಲವ್ರಿಗೆ ಇದೇ ಎಲ್ಲ ಟ್ರೈ ಮಾಡ್ಬೇಕು ಅಂದ್ರೆ ಬ್ರೋಕೋಲಿ, ಲೆಟ್ಯೂಸ್ ಎಲ್ಲ ತಂದು ಮಾಡ್ಕೋಬಹುದು. ಮತ್ತೆ ನೀವೇನ್ ಮಾಡ್ತಾ ಇದ್ದೀರಾ ಬೇಸಿಕಲಿ? ನಿಮ್ದು ಊರ್ ಯಾವ್ದು? ಬೇಸಿಕಲಿ ಊರ್ ಬಂದ್ಬಿಟ್ಟು ನಮ್ದು ಬಿಜಾಪುರ. ಸೊ ನಾವು ಬೆಂಗಳೂರ್ ಬಂದ್ಬಿಟ್ಟು 30-31 ಇಯರ್ಸ್ ಆಯ್ತು. ಓಕೆ. ಇಲ್ಲೇ ಸೆಟ್ಲ, ಫುಲ್ ಸೆಟ್ಲ್. ಮತ್ತೆ ನಾನು ಹಲವಾರು ಇದರಲ್ಲಿ
ಸದಸ್ಯ ಆಗಿ ಇದ್ದೀನಿ ಸಂಘ ಸಂಸ್ಥೆಗಳಲ್ಲಿ. ಅಕ್ಕನ ಬಳಗ ಅಂತ ಒಂದು ದೇವ ಸಂದರ್ಭದಲ್ಲಿ ಅಕ್ಕನ ಬಳಗ ಅಂತಿದೆ, ಅದರಲ್ಲೇ ಬಸವ ಸಮಿತಿ ಅಂತ ಇದೆ, ಬಸವ ಸಮಿತಿನಲ್ಲೂ ಇದ್ದೀನಿ. ಬಸವ ಸಮಿತಿನಲ್ಲಿ ಕಾರ್ಯಕ್ರಮ ಸಹ ಕೊಟ್ಟಿದ್ದೀರಾ? ಕೊಟ್ಟಿದ್ದೀನಿ ಅಕ್ಕನ ಬಳಗ. ಬಸವ ಸಮಿತಿ ಅಕ್ಕನ ಬಳಗದಲ್ಲಿ ನಾನು ಅಂತದ ಸಾಂಸ್ಕೃತಿಕ ಘಟಕದಲ್ಲಿದ್ದೀನಿ, ಮತ್ತೆ ಬಸವ ಸಮಿತಿನಲ್ಲಿದ್ದೀನಿ, ಮತ್ತೆ ನಮ್ಮದೇ ಒಂದು ಸಮಾಜ ಇದೆ, ಆ ಸಮಾಜದಲ್ಲಿ ಒಂದು ಬ್ಯಾಂಕ್ ಓಪನ್ ಮಾಡಿದ್ದೀವಿ. ಓಕೆ. ಜಡೇಶಂಕರ್ಲಿಂಗ ಸೌಹಾರ್ದ ಬ್ಯಾಂಕ್ ಅಂತ ಹೇಳಿಬಿಟ್ಟು ಅದರಲ್ಲಿ ನಾನು ಡೈರೆಕ್ಟರ್ ಆಗಿದ್ದೀನಿ, ಮತ್ತೆ ಸ್ನೇಹದಲ್ಲಿ ಮೆಂಬರ್ ಆಗಿದ್ದೀನಿ. ಅಖಿಲ ಭಾರತ ವೀರಶೈವ ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಕಬೇಕು. ಏನು ಹಾಕಬೇಕು ಈಗ? ಫಸ್ಟ್ ನಾನು ಸಾಲ್ಟ್ ಹಾಕ್ತೀನಿ. ಓಕೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತೆ ಮಕ್ಕಳು ಎಷ್ಟು ಜನ ಎಲ್ಲಿದ್ದಾರೆ? ನನಗೆ ಇಬ್ಬರು ಮಕ್ಕಳಿದ್ದಾರೆ. ಪೇಪರ್ ಕೊಡಿ. ನನಗೆ ಇಬ್ಬರು ಮಕ್ಕಳಿದ್ದಾರೆ, ಒಬ್ಬ ಮಗ ಸಾಫ್ಟ್ವೇರ್ ಇಂಜಿನಿಯರು, ಅವನು ಬಂದುಬಿಟ್ಟು ಅದೇ ಕೆನಡಾದಲ್ಲಿ ಮೌಂಟ್ರೆಲಲ್ಲಿ ಇದ್ದಾನೆ. ಓಕೆ ಓಕೆ. ಆಮೇಲೆ ಮಗಳು ಬಂದು ಮದುವೆ ಆಗಿದೆ, ಅವಳೂ ಅಷ್ಟೇ ಇಲ್ಲಿ ಬಾನಸ್ವಾಡಿ ಅಂತ ಒಂದು ಬೆಂಗಳೂರಲ್ಲಿ ಇದ್ದಾಳೆ. ಮತ್ತೆ ಅವಳಿಗೂ ಪೇಪರ್ ಎಷ್ಟು ಬೇಕಾದ್ರೂ ಅಂದ್ರೆ ಇಲ್ಲ ಇಲ್ಲ ಎಷ್ಟು ಬೇಕಾದ್ರೂ ಆಗಲ್ಲ, ಒಂದ್ ಸ್ವಲ್ಪ ಹಾಕ್ಬೇಕಷ್ಟೇ. ಅಲ್ಲ, ಎಷ್ಟು ಬೇಕಾದ್ರೂ ಅಂದ್ರೆ ರುಚಿಗೆ ತಕ್ಕಷ್ಟು, ಆದ್ರೆ ಜಾಸ್ತಿನೂ ಹಾಕ್ಬಾರ್ದು. ಮತ್ತೆ ಲಾಸ್ಟ್ ಅಲ್ಲಿ ಡ್ರೆಸ್ಸಿಂಗ್ ಸಲಾಡ್ ಹಾಕ್ಬಿಟ್ರೆ ಇದೇನಿದು ಫಿನಿಶ್. ಅದು ಆಲಿವ್ ಆಯಿಲ್ ಅದು ಹಾಕಲ್ವಾ? ಹಾಕ್ಬೇಕು. ಲಾಸ್ಟ್ ಮೇಲೆ ಹಾಕ್ತೀರಾ? ಹಾಕ್ಬೇಕು. ಒಂದ್ ಸ್ಪೂನ್ ಕೊಡಿ. ಫಸ್ಟ್ ಅದು ಮಯೋನೀಸ್ ಹಾಕ್ತೀರಾ ಹೇಗೆ? ಇಲ್ಲ, ಫಸ್ಟ್ ಆಯಿಲ್ ಹಾಕ್ತೀನಿ. ಓಕೆ. ಒಂದ್ ಸ್ಪೂನ್ ಕೊಡಿ ನನಗೆ. ಕಲಸೋದಕ್ಕ ಚೆನ್ನಾಗಿ ಕಲಸ್ಬೇಕು. ಓಕೆ ಓಕೆ ಸರಿ. ಆಲಿವ್ ಆಯಿಲ್. ಆಲಿವ್ ಆಯಿಲ್ ಯೂಶಲಿ ನಮ್ಮ ಭಾರತೀಯ ಅಡುಗೆಗಳಲ್ಲಿ ಇದು ಸ್ವಲ್ಪ ಕಡಿಮೆನೆ. ಆಲಿವ್ ಆಯಿಲ್ ಹೇಳ್ಬೋದು, ಬ್ರೊಕೋಲಿ ಎಲ್ಲ ಸ್ವಲ್ಪ ಕಡಿಮೆನೆ ಮಾಡೋದು ಹಾಕೋದು. ಸ್ವಲ್ಪ ಒಂದು ಬೇರೆ ರೀತಿಯ ಒಂದು ಇದು ಮಾಡ್ತಾ ಇದ್ದೀರಾ, ಫಾರಿನ್ ನಿಂದು ಕಲ್ತದ್ದು. ಕೆಲವರಿಗೆ ಎಷ್ಟೋ ಜನಕ್ಕೆ ಇಂಟ್ರೆಸ್ಟ್ ಇರುತ್ತೆ ಅಲ್ಲಿ ಹೇಗ್ ಮಾಡ್ತಾರೋ ಸಾಲಡ್ ಅಂತ. ನಾವು ಕ್ರೂಸಲ್ ಟ್ರಿಪ್ ಹೋಗಿ ಬಂದಿದ್ದಕ್ಕೆ ಇದೊಂದು ಕಲ್ಕೊಂಡು ಬಂದಿದ್ದೀನಿ ನಾನು. ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿತ್ತು. ಇನ್ನೊಂದು ಹೆಮ್ಮೆ ವಿಷಯ ಏನಂದ್ರೆ, 11 ಮೆಂಬರ್ಸ್ ನಮ್ಮ ಇಂಡಿಯಾದವ್ರು ಇದ್ರು, ಅದೊಂದು ಹೆಮ್ಮೆ ವಿಷಯ ನನಗೆ. ಎಲ್ಲರೂ ಪರಿಚಯ ಮಾಡ್ಕೊಂಡೆ ಮಾತಾಡ್ಬಿಟ್ಟು. ಇಂಡಿಯಾದವ್ರು ಹಾಗೆ ಬಿಡಿ, ಎಲ್ಲೋದ್ರು ನಮ್ಮ ಭಾರತೀಯರು ಸಿಕ್ಕಿದ್ರೆ ನಾವು ಸಿಕ್ಕರೆ ಏನೋ ಒಂಥರ ಖುಷಿ, ಏನೋ ನಿಧಿ ಸಿಕ್ಕಷ್ಟು. ಅವ್ರು ಯಾರೇ ಇರಲಿ ಯಾರೇ ಇರಲಿ. ಮತ್ತೆ ಲಾಸ್ಟಿಗೆ ಇದು ಹಾಕಿ. ಈ ಮಯೋನೀಸ್ ಅಂದ್ರೆ ಮಕ್ಕಳಿಗೆಲ್ಲ ಖುಷಿ ಆಗುತ್ತೆ. ಇದು ವೆಜಿಟೇಬಲ್ ಮಯೋನೀಸ್, ಇದರಲ್ಲಿ 2 ಟೈಪ್ಸ್ ಇರುತ್ತೆ. ಸೊ ಇದು ವೆಜಿಟೇಬಲ್ಲು. ನಾನು ಇದನ್ನ ರೆಡಿ ಮಾಡಬೇಕಾದ್ರೆ 3 ಸ್ಪೂನು ಮಯೋನೀಸ್ ಹಾಕ್ಬಿಟ್ಟು 1.5 ಸ್ಪೂನು ಮೊಸರು ಹಾಕಿ. ಇದಕ್ಕೀಗ ಮೊಸರು ಹಾಕಿದ್ದೀರಾ? ಹಾಂ. ಆಮೇಲೆ ಒಂದು ಸ್ಪೂನು ಏನು ಹಾಲು ಹಾಕಿ, ಮತ್ತೆ ಕೊತ್ತಂಬರಿ, ಮತ್ತೆ ಒಂದೇ ಒಂದು ಪೀಸ್ ಬೆಳ್ಳುಳ್ಳಿ ಹಾಕ್ಬಿಟ್ಟು ಅದನ್ನ ರೆಡಿ ಮಾಡ್ಕೊಂಡು ಬಂದಿದ್ದೆ. ಓಕೆ ಓಕೆ. ಈ ಮಯೋನೀಸ್ ತಗೊಂಡು ಅದಕ್ಕೆ ಮೊಸರು ಬೆಳ್ಳುಳ್ಳಿ ಕೊತ್ತಂಬರಿ ಹಾಕಿ, ಕೊತ್ತಂಬರಿ ಮತ್ತೆ ಒಂದೇ ಒಂದು ಸ್ಪೂನ್ ಹಾಲು. ಇದೀಗ ರೆಡಿ ಆಯ್ತಾ ಇದು? ಹಾಂ ರೆಡಿ. ಓಕೆ ವೀಕ್ಷಕರೇ, ಹಾಲಿಡೇಸ್ ಎಲ್ಲ ರೆಡಿ ಮಾಡಿದೀವಿ, ತಿಂದು ಟೇಸ್ಟ್ ನೋಡೋದೊಂದೇ ಬಾಕಿ ಇರೋದು. ಈಗ ಖಾನಾವಳಿ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮ ತಗೊಳ್ಳೋಣ. ಸಣ್ಣ ವಿರಾಮದ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಹಾಲಿಡೇಸ್ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀವಿ. ಸೊ ಈಗ ಇನ್ನೊಂದು ಅಡುಗೆ ಏನು ಮಾಡ್ತಾ ಇದ್ದೀರಮ್ಮ? ಸ್ವೀಟ್ ಕಾರ್ನ್ ಪಕೋಡ. ಸ್ವೀಟ್ ಕಾರ್ನ್ ಪಕೋಡನ? ಸ್ವೀಟ್ ಕಾರ್ನ್ ಪಕೋಡಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು? ಸ್ವೀಟ್ ಕಾರ್ನು, ಆನಿಯನ್ನು, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ, ಅಕ್ಕಿ ಹಿಟ್ಟು, ಸ್ವಲ್ಪ ಮೈದಾ, ರುಚಿಗೆ ತಕ್ಕಷ್ಟು ಉಪ್ಪು. ಓಕೆ ಸರಿ. ಈಗ ಶುರು ಮಾಡೋಣಲ್ಲ, ಏನು ಬೇಕು ನಿಮ್ಗೆ ಇವಾಗ? ಮಿಕ್ಸಿ ಜಾರ್ ಕೊಡಿ, ಸ್ವೀಟ್ ಕಾರ್ನ್ ಕೊಡಿ. ಸೊ ಸ್ವೀಟ್ ಕಾರ್ನ್ ಎಲ್ಲ ತುಂಬ ಯೂಸ್ ಮಾಡ್ತೀರಾ ಮನೆಯಲ್ಲಿ? ಹಾಂ, ಕಾರ್ನ್ಸ್ ಎಲ್ಲ ತರ್ತೀರಾ? ಯೂಸ್ ಮಾಡ್ತೀವಿ. ಹಬೆನಲ್ಲಿ ಬೇಯಿಸ್ಕೊಂಡು ಹಾಗೆ ತಿನ್ಬೋದಲ್ವಾ? ಹೌದು. ಇದು ಇನ್ನೇನು ಹಾಕೋದಿಲ್ವಾ? ಏನೂ ಇಲ್ಲ, ಅದನ್ನ ಹಾಗೆ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡಬೇಕು ಅಷ್ಟೇ. ಸರಿ. ಸಾಕಾ? ಸಾಕು ಅಲ್ವಾ? ಒಂದ್ಸತಿ ಅನ್ಸಿದ್ರೆ ಗರ್ರ ಅನ್ಸಿದ್ರೆ ಸಾಕು. ಕೊಡಿ ನನಗೆ ಬೌಲ್ ಕೊಡಿ ಒಂದು. ಓಕೆ. ಆಮೇಲೆ ಪಾನ್ ಕೊಡಿ. ಆಯಿಲ್ ಬಿಸಿ ಮಾಡ್ಕೊಳ್ತೀನಿ, ಎಣ್ಣೆ ಬಿಸಿ ಮಾಡ್ಕೊಳ್ತೀನಿ. ಎಣ್ಣೆ ಕೊಡಿ. ಓಕೆ. ಒಲೆ ಹಚ್ಕೊಂಬಿಡಿ ಅಮ್ಮ. ಹಾಂ ಹಚ್ಕೊಳ್ತೀನಿ.
ಇದು ಹಿಟ್ಟಿಗೆ ಕಲಸೋದಕ್ಕೆ ಎಣ್ಣೆ ಅಲ್ಲ ಪ್ಯಾನ್ ಇಟ್ಕೊಳ್ಳಿ ಸ್ವಲ್ಪ ಎಣ್ಣೆ ಬಿಸಿ ಆಗ್ತಾ ಇರಲಿನ ಎಣ್ಣೆ ಬಿಸಿ ಓಕೆ ಸೊ ಬೌಲ್ ಇಟ್ಟಿದ್ದೀನಿ ಏನು ಹಾಕೋತೀರ ಅದಕ್ಕೆ ಅದಕ್ಕೆ ಫಸ್ಟು ನಾನು ರುಬ್ಬಿರೋದು ಕೊಡಿ ಇದು ಇದರಲ್ಲಿ ಸೊ ಎಲ್ಲ ಅಡುಗೆ ಎಲ್ಲ ಮನೆಯಲ್ಲಿ ನೀವೇ ಮಾಡೋದಲ್ವಾ ಈಗ ಯಾರೆಲ್ಲ ಇದ್ದಾರೆ ಮನೆಯಲ್ಲಿ ಇವಾಗ ಯಾರಿದ್ದೀರಾ ಮನೆಯಲ್ಲಿ ನಾನು ನಮ್ಮ ಯಜಮಾನ್ರು ಇಬ್ಬರು ಇರೋದು ಮಗ ಇದ್ದಾನೆ ಸೊಸೆ ಇದ್ದಾಳೆ ಮೊಮ್ಮಗಳಿದ್ದಾಳೆ ಹೌದಾ ಓಕೆ ಆನಿಯನ್ ಕೊಡಿ ಸೊ ಒನ್ ಬೌಲ್ ಸ್ವೀಟ್ ಕಾರ್ನ್ಗೆ ಒನ್ ಬೌಲ್ ಇದು ಆನಿಯನ್ ಅದು ಸಬ್ಬಕ್ಕಿ ಸೊಪ್ಪು ಕೊಡಿ ಓಕೆ ಸೊ ಇದು ಸಬ್ಬಕ್ಕಿ ಸೊಪ್ಪು ಹಾಕಿದ್ರೆ ಒಳ್ಳೆ ಗಮ್ಮ ಅಂತ ಚೆನ್ನಾಗಿ ಬರುತ್ತೆ ಮತ್ತೆ ಏನು ಬೇಕು ಕೊತ್ತಂಬರಿ ಕೊಡಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಡ್ತೀನಿ ಆಮೇಲೆ ಕರಿಬೇವು ಕೊಡಿ ಹಸಿ ಮೆಣಸಿನಕಾಯಿ ಓಕೆ ಸೊ ಎಲ್ಲ ಯಾವ ತರದ ಅಡಿಗೆ ಮಾಡ್ತೀರಾ ಮನೆಯಲ್ಲಿ ಮನೆಯಲ್ಲಿ ನಾವು ರೊಟ್ಟಿ ಮಾಡ್ತೀವಿ ಚಪಾತಿ ಮಾಡ್ತೀವಿ ಇದು ಶುಂಠಿ ಕೊಡಿ ಯಾವಾಗಾದ್ರೂ ಒಂದೊಂದು ಸಮಯ ಮುದ್ದೆನು ಮಾಡ್ತೀವಿ ಹೌದಾ ಸೊ ಎಲ್ಲಾ ತರದ ಕಲ್ತಿದ್ದೀರಾ ಈಗ ಫಾರಿನ್ ಹೋಗಿ ಒಂದ್ ಯಾವ್ದೋ ಕಲ್ತ್ಕೊಂಡ್ ಬಂದ್ರಿ ಅದೇ ತರನೇ ಸಲಾಡ್ ಕಲ್ತ್ಕೊಂಡ್ ಬಂದೆ ಆಮೇಲೆ ಇನ್ನೊಂದು ಕಲ್ತ್ಕೊಂಡ್ ಬಂದಿದ್ದೀನಿ ಅದು ಇದೇನ್ ಹಿಟ್ಟು ಇದು ಇದು ಅಕ್ಕಿ ಹಿಟ್ಟು ಸರಿ ಹಾಗೆ ಅಕ್ಕಿ ಹಿಟ್ಟು ಚೂರು ಮೈದಾ ಕೊಡಿ ಮೈದಾ ಎಷ್ಟು ಹಾಕ್ತೀರಾ ಒಂದೇ ಒಂದು ಅಷ್ಟೇ ಅಷ್ಟೇ ಸಾಲ್ಟ್ ಕೊಡಿ ಇನ್ನೇನೋ ಕಲ್ತ್ಕೊಂಡು ಬಂದಿದ್ದೀನಿ ಅಂದ್ರೆ ಏನು ಕಲ್ತಿದ್ದೀರಾ ಅದು ಇದು ತಪ್ಪ ಒಂದು ಫ್ರೂಟ್ ಸಿಕ್ಕುತ್ತೆ ಬಟರ್ ಫ್ರೂಟ್ ಅಂತಾರೆ ಅಲ್ಲಿ ಇಲ್ಲಿ ಇಲ್ಲಿ ಬೆಂಗಳೂರಲ್ಲಿ ನಮ್ಮ ಕರ್ನಾಟಕದಲ್ಲಿ ಬಟರ್ ಫ್ರೂಟ್ ಅಂತಾರೆ ಹೌದು ಅದನ್ನ ತೆಗೆದುಬಿಟ್ಟು ತುಂಬಾ ಕಾಸ್ಟ್ಲಿ ಅದು ಅದು ಮೇಲ್ಗಡೆ ಸಿಪ್ಪೆ ಎಲ್ಲಾ ತೆಗೆದುಬಿಟ್ಟು ಒಳಗಡೆ ಬೆಣ್ಣೆ ತರ ಇರುತ್ತೆ ಅದು ಹಾ ಇಲ್ಲೂ ಸಿಗುತ್ತಾ ಹಾ ಸಿಗುತ್ತೆ ಬಟ್ ಅಲ್ಲಿದೆ ಬೇರೆ ತರ ಸಿಗುತ್ತೆ ಓಕೆ ಓಕೆ ಸೋ ಹೀಗೆ ಎಲ್ಲಾ ಅಡಿಗೆಗಳನ್ನು ಇಂಟ್ರೆಸ್ಟ್ ಇದ್ರೆ ಅಂದ್ರೆ ಚೆನ್ನಾಗಿದ್ರೆ ಅದರ ರೆಸಿಪಿ ಕಲ್ತು ಮನೆಯಲ್ಲಿ ಮಾಡ್ತೀರಾ ಮಾಡ್ತೀನಿ ಮಾಡ್ತೀನಿ ಓಕೆ ಓಕೆ ಸರಿ ಸರಿ ಅದಕ್ಕೆ ನೀರೇನ್ ಹಾಕೋದು ಬೇಡವಾ ಬೇಕು ಬೇಕು ಸ್ವಲ್ಪನೇ ಸ್ವಲ್ಪ ನೀರು ಬೇಕು ನೀರು ಕೊಡಿ ನೀರು ಎಷ್ಟು ಬೇಕೋ ಅಷ್ಟು ಒಂಚೂರೇ ಚೂರು ನೀರು ಬೇಕು ಯಾಕಂದ್ರೆ ಎಲ್ಲ ಹಸಿಯಾಗಿದೆ ಅಲ್ಲ ಸರಿ ಈಗ ಅದನ್ನ ಚೆನ್ನಾಗಿ ಕಲಸಿದ್ರೆ ಸ್ವೀಟ್ ಕಾರ್ನ್ ವಡೆ ವಡೆ ಅಂತ ಹೇಳಿದ್ರಲ್ವಾ ಏನಿದು ಸ್ವೀಟ್ ಕಾರ್ನ್ ಪಕೋಡ ಪಕೋಡ ಓಕೆ ಅದಕ್ಕೆ ಹಿಟ್ಟು ರೆಡಿ ಆಗಿಬಿಡುತ್ತಲ್ವಾ ಓಕೆ ಸರಿ ವೀಕ್ಷಕರೇ ಸ್ವೀಟ್ ಕಾರ್ನ್ ಪಕೋಡಕ್ಕೆ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀವಿ ಈಗ ಖಾನಾವಳಿ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮ ತಗೊಳ್ಳೋಣ ಸಣ್ಣ ವಿರಾಮದ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಈಗ ಪಕೋಡಕ್ಕೆ ಎಲ್ಲ ರೆಡಿ ಆಗಿದೆ ಅಲ್ವಾ ರೆಡಿ ಆಗಿದೆ ಈಗ ಮಾಡ್ತೀರಾ ಪಕೋಡನ ಮಾಡೋದಾ ಓಕೆ ಮಾಡಿ ಎಣ್ಣೆ ಕಾಯ್ತಾ ಇದೆ ಸೊ ಇದು ಪಕೋಡ ಅಂದ್ರು ಸಾಧಾರಣ ವಡೆ ತರ ಮಾಡ್ತಾ ಇದೀರ ಅಲ್ವಾ ಅಂಬೊಡೆ ತರ ಪಕೋಡನು ಮಾಡ್ಬೋದು ಉದುರುತ್ತಲ್ವಾ ಇದು ಸ್ವೀಟ್ ಕಾರ್ನ್ ಸೊ ಅದಕ್ಕೆ ಅಷ್ಟೇ ಸೊ ವಡೆಗಳೆಲ್ಲ ಮಾಡ್ತೀರಾ ಸಾಯಂಕಾಲ ಸ್ನಾಕ್ಸ್ ಈಗ ಯಾವಾಗ ಮಾಡೋದು ಮಾಡಲ್ವಾ ಮಾಡಲ್ಲ ಯಾವಾಗೋ ಹಬ್ಬ ಹುಣ್ಣಿಮೆಗೆ ಅಷ್ಟೇ ಮಾಡ್ತೀವಿ ಅಷ್ಟೇನೋ ಎಣ್ಣೆ ತಿಂಡಿ ತುಂಬ ಕಡಿಮೆ ಕಮ್ಮಿ ಸ್ಯಾಲಡ್ ಥರನೇ ಆಗ ಮಾಡಿದ್ರಲ್ಲ ಹಾಲಿಡೇ ಸ್ಯಾಲಡ್ ಥರನೇ ಅಂತ ಜಾಸ್ತಿನಾ ಆಮೇಲೆ ಊಟಕ್ಕೆಲ್ಲ ಮೆಂತೆ ಸೊಪ್ಪು ಅದು ಇದು ಮೂಲಂಗಿ ಅದೆಲ್ಲ ಹಸಿದೆ ತಿಂತೀವಿ ನೀವು ಉತ್ತರ ಕರ್ನಾಟಕ ಅಲ್ವಾ ಯೂಶಲಿ ಅಲ್ಲೆಲ್ಲ ಜಾಸ್ತಿ ಅಲ್ವಾ ಸ್ಯಾಲಡ್ ಸೊಪ್ಪುಗಳೆಲ್ಲ ಜಾಸ್ತಿ ಸೊಪ್ಪು ಜಾಸ್ತಿ ಹಸಿದೆಲ್ಲ ತಿನ್ನ ಜಾಸ್ತಿ ಪಚಡಿ ಅಂತಾರೆ ಅದಕ್ಕೆ ಹಾ ಹಾ ಕನ್ನಡದಲ್ಲಿ ಪಚಡಿ ಅಂತಾರೆ ಓಕೆ ಓಕೆ ಹಾಗೆ ನನಗೆ ಜಾಲ್ರ ಕೊಡಿ ಓಕೆ ಕೊಡ್ತೀನಿ ಒಂದು ಸತಿ ಮಾಡ್ಕೊಂಡು ಒಟ್ಟಿಗೆ ಹಾಕಿದ್ರೆ ಕರೆಕ್ಟ್ ಆಗಿ ಎಲ್ಲದೂ ಒಂದೇ ಟೆಂಪರೇಚರ್ ಅಲ್ಲಿ ನೀಟಾಗಿ ಫ್ರೈ ಆಗುತ್ತಲ್ವಾ ಅಮ್ಮ ನೀವು ಅಕ್ಕನ ಬಳಗದಲ್ಲೆಲ್ಲ ಇದ್ದೀನಿ ಮೆಂಬರ್ ಆಗಿದ್ದೀನಿ ತುಂಬಾ ಸಂಘ ಸಂಸ್ಥೆಯಲ್ಲೆಲ್ಲ ಇದ್ದೀನಿ ಅಂತ ಹೇಳಿದ್ರಿ ಈಗ ಅಕ್ಕನ ಬಳಗದಲ್ಲಿ ಯಾವ ತರ ಕಾರ್ಯಕ್ರಮ ಮಾಡ್ತೀರಮ್ಮ ಅಕ್ಕನ ಬಳಗದಲ್ಲಿ ಪ್ರತಿ ತಿಂಗಳದ ಮೊದಲನೇ ಶನಿವಾರ ನಾವೆಲ್ಲರೂ ಸೇರ್ತೀವಿ ಅವತ್ತು ಯಾರನ್ನಾರು ಗೆಸ್ಟ್ನ ಇನ್ವೈಟ್ ಮಾಡ್ತೀವಿ ಆಮೇಲೆ ಪ್ರಸಾದ ಮಾಡ್ತೀವಿ ಯಾರ್ದು ತಿಂಗಳ ಒಬ್ಬೊಬ್ರು ಮಾತಾಡ್ಕೊಂಡ್ಬಿಟ್ಟು ಪ್ರಸಾದ ಮಾಡ್ತೀವಿ ಅಕ್ಕಮಾದೇವಿ ಪೂಜೆ ಮಾಡಿಬಿಟ್ಟು ನೈವೇದ್ಯ ಎಲ್ಲ ಮಾಡಿಬಿಟ್ಟು ಮತ್ತೆ ನಮ್ದು ಯಾರ್ಯಾರನ್ನ ಗೆಸ್ಟ್ಗಳನ್ನ ಇನ್ವೈಟ್ ಮಾಡಿರ್ತೀವಿ ಯಾರಾದರೂ ಆಗಿರ್ಬೋದು ಅವ್ರನ್ನ ಕರೆದ್ಬಿಟ್ಟು
ವಚನಗಳನ್ನು ಹೇಳ್ತೀವಿ, ಅಥವಾ ಎಲ್ಲಾದರೂ ಯಾರಾದರೂ ಹೋಗಿ ಬಂದಿದ್ರೆ ಅವ್ರದ್ದು ಕಷ್ಟ ಸುಖಾನು ಕೇಳ್ಕೊಂತೀವಿ. ಮತ್ತೆ ಬೇರೆದವ್ರು ಏನಾದರೂ ಬಂದು ನಮಗೆ ಸ್ಪೀಚ್ ಕೊಡ್ತೀನಿ ಅಂತಂದ್ರೆ ಅದನ್ನು ಕೇಳ್ತೀವಿ. ಮತ್ತೆ ಅನಾಥಾಶ್ರಮಗಳಿಗೆಲ್ಲ ಹೋಗ್ಬಿಟ್ಟು ವಿಸಿಟ್ ಕೊಡ್ತೀವಿ. ಹೌದಾ? ಓಕೆ, ಹಾಗಾದ್ರೆ ವಚನ ಎಲ್ಲ ಹೇಳ್ತಾ ಇರ್ತೀರಾ? ಹಾಗಾದ್ರೆ ನಮ್ಮ ವೀಕ್ಷಕರಿಗೋಸ್ಕರ ಒಂದು ವಚನ ಹೇಳ್ತೀರಮ್ಮ? ಹೇಳ್ತೀನಿ ಖಂಡಿತ. ನುಡಿಯಲು ಬಾರದು ಕೆಟ್ಟ ನುಡಿಗಳ, ನಡೆಯಲು ಬಾರದು ಕೆಟ್ಟ ನಡೆಗಳ. ನುಡಿಯಲು ಬಾರದು ಕೆಟ್ಟ ನುಡಿಗಳ, ನಡೆಯಲು ಬಾರದು ಕೆಟ್ಟ ನಡೆಗಳ. ನುಡಿದರೇನು ನುಡಿಯದಿರ್ದೊಡೇನು, ನುಡಿದರೇನು ನುಡಿಯದಿರ್ದೊಡೇನು. ಹಿಡಿದ ವ್ರತ ಪಾಲಿಸಲು ಅದೇ ಸರ್ವಜ್ಞ, ಹಿಡಿದ ವ್ರತ ಪಾಲಿಸಲು ಅದೇ ಸರ್ವಜ್ಞ. ಎಂಬೇನು ಅಜಗನ್ನ ತಂದೆ, ಎಂಬೇನು ಅಜಗನ್ನ ತಂದೆ. ನುಡಿಯಲು ಬಾರದು ಕೆಟ್ಟ ನುಡಿಗಳ, ನಡೆಯಲು ಬಾರದು ಕೆಟ್ಟ ನಡೆಗಳ. ತುಂಬ ಸೊಗಸಾಗಿ ಹೇಳಿದ್ರಮ್ಮ ವಚನ. ಆಗಿದೆಯಾ ಇದು? ಆಗಿದೆ. ಸಾಕಾ? ಫ್ರೈ ಆಗಿರೋದು? ಫ್ರೈ ಆಗಿದೆ, ಸಾಕು. ನಾನು ಇವಾಗ ಆಫ್ ಮಾಡ್ತೀನಿ. ಸರಿ. ಸ್ವಲ್ಪ ಅಂದ್ರೆ ಹಸಿ ಇರೋದ್ರಿಂದ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಬೇಕಲ್ವಾ? ಸಣ್ಣ ಉರಿನಲ್ಲಿ ಇಟ್ಕೊಂಡು ಸ್ವಲ್ಪ ಕಂದು ಬಣ್ಣಕ್ಕೆ ಬರುವಾಗ ನಾವು ಫ್ರೈ ಮಾಡ್ಬಿಟ್ಟು ತೆಗೆದ್ರೆ ಉಳ್ಳಗಡೆದೆಲ್ಲ ಬೆಂದಿರುತ್ತೆ. ಸರಿ. ಇವಾಗ ಸ್ವೀಟ್ ಕಾರ್ನ್ ವಡ ರೆಡಿ ಆಗಿದೆ. ರೆಡಿ ಟು ಇಟ್. ಕೊಡಿ. ಸ್ಯಾಲಡ್ ಕೂಡ ಹಾಲಿಡೇ ಸ್ಯಾಲಡ್ ಮಾಡಿ ಇಟ್ಬಿಟ್ಟಿದ್ದೀರಾ? ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದವಾಗುತ್ತದೆ. ಹಾಲಿಡೇ ಸಲಾಡ್ ಮತ್ತು ಸ್ವೀಟ್ ಕಾರ್ನ್ ವಡ ರೆಡಿ ಆಗಿದೆ. ತಿಂದು ಹೇಗಿದೆ ಅಂತ ಹೇಳಿ. ಓಕೆ, ಖಂಡಿತವಾಗ್ಲೂ ಹೇಳ್ತೀನಿ. ಯಾವ್ದ್ಯಾವ್ದೋ ಸಲಾಡ್ ತಿಂದಿದ್ದೀನಿ, ಹಾಲಿಡೇ ಸಲಾಡ್ ಮಾತ್ರ ತಿಂದಿಲ್ಲ. ತಿನ್ನೋಡಿ. ಶೋರ್. ಓಕೆ, ಇದು ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಲಿ, ಅಷ್ಟೊಳಗೆ ಇದನ್ನು ತಿಂದು ಬಿಡ್ತೀನಿ. ತುಂಬ ರುಚಿಯಾಗಿ ಮಾಡಿದ್ದೀರಾ. ಎಲ್ಲ ನೋಡೋದಕ್ಕೆ ಒಂದು ಅಟ್ರ್ಯಾಕ್ಟಿವ್ ಆಗಿದೆ, ಇನ್ನೊಂದು ಕಲರ್ಫುಲ್ ಆಗಿದೆ. ನಾನು ಆಗಲೇ ಹೇಳ್ತಾ ಇದ್ದಾಗೆ ಕ್ಯಾರೆಟ್ ಹಾಕಿದ್ದೀರಾ, ಸ್ವೀಟ್ ಕಾರ್ನು, ಟೊಮ್ಯಾಟೊ. ಒಂದು ಬೌಲ್ ತಿಂದುಬಿಟ್ರೆ ಐ ಥಿಂಕ್ ಏನು ತಿಂಡಿ ಊಟ ಏನೂ ಬೇಡ. ಬ್ರೊಕೊಲಿ, ಬ್ರೊಕೊಲಿ ಎಲ್ಲ ತಿನ್ನು. ಅದರಲ್ಲಿರುವ ಒಳ್ಳೆ ಅಂಶಗಳು ದೇಹಕ್ಕೆ ಸೇರುತ್ತೆ, ಹೊಟ್ಟೆ ಕೂಡ ಗಟ್ಟಿ ತುಂಬಿಡುತ್ತೆ. ತುಂಬ ಚೆನ್ನಾಗಿದೆ, ರುಚಿಯಾಗಿದೆ, ರುಚಿಯಾಗಿ ಮಾಡಿದ್ದೀರಾ. ಎಲ್ಲರೂ ಮನೆಯಲ್ಲಿ ಮಾಡ್ಕೋಬೋದು. ತುಂಬ ರುಚಿಯಾಗಿ ಮಾಡಿದ್ದೀರಾ, ಗರಿ ಗರಿ ಇದೆ. ಮತ್ತು ಸೊಪ್ಪು ಹಾಕಿದ್ದೀರಲ್ಲ, ಪರಿಮಳ ಮತ್ತು ಸ್ವೀಟ್ ಕಾರ್ನ್ ಎರಡು ಪರ್ಫೆಕ್ಟ್ ಕಾಂಬಿನೇಷನ್. ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಮಕ್ಕಳಿಗೆ ಅಂತೂ ತುಂಬ ಇಷ್ಟ ಆಗುತ್ತೆ. ಕಾಫಿ ತಿಂಡಿ ಜೊತೆ ಸಾಯಂಕಾಲ ಚೆನ್ನಾಗಿ ತಿನ್ಬೋದು. ಎರಡು ಸ್ಪೆಷಲ್ ಆಗಿದೆ, ಚೆನ್ನಾಗಿ ಮಾಡಿದ್ದೀರಾ. ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಂದು ಕೆನಡಾ ಸ್ಟೈಲ್ದು ಒಂದು ಹಾಲಿಡೇ ಸ್ಯಾಲಡ್ ಮಾಡಿಕೊಟ್ಟಿದ್ದೀರಾ, ಹಾಗೆ ಸ್ವೀಟ್ ಕಾರ್ನ್ ಪಕೋಡ ಕೂಡ ಮಾಡಿದ್ದೀರಾ. ತುಂಬ ರುಚಿಯಾಗಿತ್ತು. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ. ನಿಮಗೂ ನಾನು ವೈಯಕ್ತಿಕವಾದ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಇಲ್ಲಿ ಬಂದು ಬಸವ ಟಿ ವಿನಲ್ಲಿ ಖಾನಾವಳಿ ಅಡುಗೆ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿಯಾಗಿದೆ. ಹಾಲಿಡೇ ಸಲಾಡ್ ಮಾಡಲು ಬೇಕಾಗುವ ಸಾಮಗ್ರಿಗಳು ಎಲೆಕೋಸು, ಬೇಬಿ ಪಾಲಕ್, ಸ್ವೀಟ್ ಕಾರ್ನ್, ಬ್ರೋಕ್ಲಿ, ಈರುಳ್ಳಿ, ಬೇಬಿ ಟೊಮ್ಯಾಟೊ, ಬಾದಾಮಿ, ಗೋಡಂಬಿ, ಕ್ಯಾರೆಟ್, ಕೆಂಪು ದೊಡ್ಡ ಮೆಣಸಿನಕಾಯಿ, ಸೌತೆಕಾಯಿ, ಕಪ್ಪು ದ್ರಾಕ್ಷಿ, ಉಪ್ಪು, ಪೆಪ್ಪರ್. ಹಾಲಿಡೇ ಸಲಾಡ್ ಮಾಡುವ ವಿಧಾನ: ಮೊದಲು ಒಂದು ಬೌಲ್ನಲ್ಲಿ ಎಲೆಕೋಸು, ಬ್ರೋಕ್ಲಿ, ಬೇಬಿ ಪಾಲಕ್, ಸ್ವೀಟ್ ಕಾರ್ನ್, ತುರಿದ ಕ್ಯಾರೆಟ್, ಈರುಳ್ಳಿ, ಬೇಬಿ ಟೊಮ್ಯಾಟೊ, ಸೌತೆಕಾಯಿ, ಕೆಂಪು ದಪ್ಪ ಮೆಣಸಿನಕಾಯಿ, ಬಾದಾಮಿ, ಗೋಡಂಬಿ,
ದ್ರಾಕ್ಷಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಪೆಪ್ಪರ್, ಆಲಿವ್ ಆಯಿಲ್, ಮನಿ ಸಾಸ್, ಮೊಸರಿನ ಮಿಶ್ರಣ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಹಾಲಿಡೇ ಸಲಾಡ್ ಸವಿಯಲು ಸಿದ್ಧ. ಸ್ವೀಟ್ ಕಾರ್ನ್ ಪಕೋಡ ಮಾಡಲು ಬೇಕಾಗುವ ಸಾಮಗ್ರಿಗಳು: ಸ್ವೀಟ್ ಕಾರ್ನ್, ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ, ಹಸಿ ಶುಂಠಿ, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಉಪ್ಪು. ಸ್ವೀಟ್ ಕಾರ್ನ್ ಪಕೋಡ ಮಾಡುವ ವಿಧಾನ: ಮೊದಲು ಒಂದು ಮಿಕ್ಸಿ ಜಾರ್ಗೆ ಸ್ವೀಟ್ ಕಾರ್ನ್ ಹಾಕಿ ತರಿಯಾಗಿ ರುಬ್ಬಿಟ್ಟುಕೊಳ್ಳಿ. ನಂತರ ಸ್ಟವ್ ಹಚ್ಚಿ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಕಾಯಲು ಇಡಿ. ಒಂದು ಬೌಲ್ಗೆ ರುಬ್ಬಿದ ಸ್ವೀಟ್ ಕಾರ್ನ್, ಹೆಚ್ಚಿದ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ, ಅಕ್ಕಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕಾದ ಎಣ್ಣೆ, ನೀರು ಹಾಕಿ ಚೆನ್ನಾಗಿ ಕಲಸಿಕೊಂಡು ವಡೆ ರೀತಿ ತಟ್ಟಿ ಕಾದ ಎಣ್ಣೆಯಲ್ಲಿ ಕರೆದರೆ ಬಿಸಿ ಬಿಸಿಯಾದ ಸ್ವೀಟ್ ಕಾರ್ನ್ ಪಕೋಡ ಸವಿಯಲು ಸಿದ್ಧ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನು ಹೇಗೆ ಮಾಡಿದ್ರು ಅಂತ, ಇದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿ ವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಬಸವಲ್ಲಿ